ಇಂದ್ರನ ಮಹಾಯಜ್ಞದೋಳ್ ಪ್ರಜ್ವಲಿಪ ಭಯಂಕರ ಭೈರವಿಯ ಕೋಶದಿ ವಜ್ರಮಕುಟಾಂ ಭಯ ಭಜಿಸಿರ್ಗಂ ವಜ್ರಮಕುಟಾಂ ಭಯ ಭಜಿಸಿರ್ಗಂ ಜಟಿಯ ಮಂದಿಸುವೆ ನಾಂ ಮಹಾಯಜ್ಞದೋ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹ ನನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನೆಂದು ಹೆಸರಾಂತ ಪ್ರಚಂಡ ಪರಶುವನಿಗೆ ಧಿಕ್ಕಾರ. ಬ್ರಹ್ಮಪೂಜ್ಯರಾದ ಭೃಗುದೇವನ ಮಂತ್ರೋಚ್ಚ ಬ್ರಹ್ಮ ಜಾಲನೆ ಮುಂತಾದ ಪರಾಕ್ರಮಿಗಳಿಂದೊಡಗೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವು ಆ ಪರಮೇಶ್ವರನಿಗೆ. ಗುರುದೇವ, ಯಜ್ಞ ಕಾರ್ಯವು ಶಾಂತವಾಗಿ ನೆರವೇರಲಿ. ಭೈರವೇಶೇ ನಮಃ. ದುರ್ಗಾಯೇ ಸ್ವಾಹಾ. ಕಾಳಿಕಾಶಕ್ತಿಯೇ ನಮಃ. ನಾಗಿನೇ ಸ್ವಾಹಾ. ಚಂಡಿಕಾಶಕ್ತಿಯೇ ನಮಃ. ಭೂತೇಶ್ವರಿಯ ಸ್ವಾಹಾ. ಭಯಂಕರ ಶಕ್ತಿಯೇ ನಮಃ. ದಕ್ಷದೇವನನ್ನು ಬಲಪಡಿಸಬೇಡ. ಶಾಂತಿ ಇಲ್ಲ. ದಕ್ಷದೇವನು ನಿನ್ನ ಪಾಲಿನ ಮೃತ್ಯು. ಯಜ್ಞ ವಿಜಯರಲ್ಲಿ ಆಟಬೇಡ ಗೌರಿ. ಈತನಿಂದನೇ ಮಾಡುವ ದ್ರೋಹಿ. ಪರತಂದೆಯನ್ನೇ ಮರೆತ ಘಾತುಕಿ. ನೀನು ನನ್ನ ತಂದೆಯಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ ಎಂದೆ. ಅನೇಕ ವರ್ಷಗಳ ಕಾಲ ಮಕ್ಕಳಿಗಾಗಿ ಪರಿತಪಿಸಿ ತಪಸ್ಸನ್ನಾಚರಿಸಿ ಮಕ್ಕಳನ್ನು ಪಡೆದ ನನಗೆ ನಾ ಹಡೆದ ಮಗಳಿಂದಲೇ ಸಹಿಸಲಾರದಂತಹ ಅಪಮಾನ. ಹಾಗಾದರೆ ಏನೋ ನನ್ನ ಮಗಳಲ್ಲ. ಏನಂದೆ? ದಕ್ಷ, ನೀನು ನಿನ್ನ ಯಜ್ಞಶಾಲೆಯನ್ನು ಅಲಂಕರಿಸುವ ಬ್ರಹ್ಮ ವಿಷ್ಣು ರುದ್ರಾದಿ ದೇವತೆಗಳಿಗೂ ಅಲ್ಲದೆ ನೀನು ಮಾಡುತ್ತಿರುವ ಹೋಮಾಗ್ನಿ ಜ್ವಾಲೆಯಲ್ಲಿ ಬೆಳಗುತ್ತಿರುವ ಯಜ್ಞೇಶ್ವರನಿಗೂ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪನು ಗೌರಿ. ದಕ್ಷ, ಗೌರಿ
ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ? ಯಜ್ಞಾಧಿಕಾರಿ ಇಲ್ಲಿ ಕಾಣುತ್ತಿರುವ ಭೃಗುದೇವ, ಗೌರಿ ಕ್ಷಮಿಸಿರುವೆನು. ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಹರಿಯುತ್ತಿರುವ ನದಿಗಳೆರಡು ತಮ್ಮ ಇಚ್ಛೆಯಿಂದ ದಡವೆರಡನ್ನು ಕೆಡಿಸಿಕೊಂಡಂತೆ ದಕ್ಷ ಭೃಗು ಎಂಬ ಹೆಪರಗಳನ್ನು ಕೆಡಿಸಿಕೊಂಡು ನಾಶವಾಗಬೇಡ. ಯಾವ ಒಬ್ಬ ಮಹಾಪುರುಷನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನು. ಅಂತಹ ಒಂದು ಭಯಂಕರವಾದ ನಕ್ಷೆಯಲ್ಲಿ ಅದೊಂದು ಗಂಗಾ ಪ್ರವಾಹ ಹೊರಹೊಮ್ಮುವರೆಗೂ ಶಾಂತಿ ಇಲ್ಲ. ಅಂತಹ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರು ಕೋಟಿ ಕೋಟಿ ಮುಳುಗಿ ನಾಶವಾಗಿ ಹೋಗಿರುವರು. ದಕ್ಷ ಗೌರಿ ದಿಗ್ದರ್ಶಕನಾದ ಬಲೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ, ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಗೌರಿ ಅವನೇನು ಬಲ್ಲನು, ಅವನೇನು ಬಲ್ಲನು? ಆ ದರಿದ್ರ ಪರಶಿವನು ದಕ್ಷ ಬಾಂಧವ್ಯದ ಅಭಿಮಾನವನ್ನ. ದಕ್ಷ ದಕ್ಷ ದಸಗಿಟ್ಟು ಹಂಬಲಿಸಬೇಡ. ದರಿದ್ರರ ಪುಣ್ಯನಿಧಿ ನನ್ನ ಪರಶಿವನು. ಯಾರು ತಮ್ಮ ಅಂತ್ಯಕಾಲದಲ್ಲಿ ಶಿವ ಎಂಬ 2 ಅಕ್ಷರಗಳನ್ನು ಜಪಿಸಿ ಕುಂಭಿ ಪಾತಕಿ ರೌರವಾದಿ ನರಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ, ಸಂತೋಷ, ಸೌಭಾಗ್ಯ? ಗೌರಿ, ನಿನ್ನ ಪತಿ ಪರಶಿವನ ರಕ್ತಧಾರೆ ಆಜ್ಜರಸ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ, ಕಠಿಣವಾದ ಮೂಳೆಗಳೇ ಒಟ್ಟಿಲುಗಳು, ಬೆರಳುಗಳೇ ಯಜ್ಞೇಶ್ವರನನ್ನು ಪ್ರತಿಷ್ಠಾಪಿಸಿರುವ ಸಮಿತ್ತುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಆ ದೂರ್ಜಟಿಯ ಕೇಶರಾಶಿಯೇ ದರ್ಭಾಸುರಗಳು. ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಗಳೇ ಯಜ್ಞಕ್ಕೆ ಅವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು ಗೌರಿ, ನೋಡು. ಜೈ ಭೈರವಿ, ಜೈ ಶಿವಶಂಕರ. ನನ್ನ ಮನಸ್ಸು ಮಹಾದೇವನ ಮಹಾದೇವಾಕಾಂಕ್ಷೆಯಿಂದ ನಿಶಬ್ದವಾಗಿ ಹೋಗಿರುವುದು, ನಿಶಬ್ದವಾಗಿ ಹೋಗಿರುವುದು. ಪಾಷಾಣ ಹೃದಯನೇ, ಆತಾಳ ಸರ್ವನನ್ನೇ ಬುಸುಗುಟ್ಟಬೇಡ. ಪಾತಾಳ ನದಿಯಂತೆ ಬೋರ್ಕರೆಯಬೇಡ. ಸ್ತಬ್ಧ ಆಗುವಲ್ಲಿ ಪತಿ ನಿಂದೆಯನ್ನು ಮಾಡುವ ಈ ಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವೇ ನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ಆ ಪರಮೇಶ್ವರನು ನಿನಗೆ ಬುದ್ಧಿಯನ್ನು
ನಾನೀಗಲೇ ಸೂಕ್ಷ್ಮ ಶರೀರಿಯಾಗಿ ಸಾತ್ವಿಕ ಶರೀರಿಯಾಗಿ ನನ್ನ ಪರಮೇಶ್ವರನನ್ನು ಸೇರುವೆನು. ಪರಮೇಶ್ವರ, ನಿನ್ನ ಮಾತುಗಳನ್ನು ತಿರಸ್ಕರಿಸಿ ಬಂದ ನನಗೆ ತಕ್ಕ ಶಿಕ್ಷೆಯಾಗಿರುವುದು. ಈ ನನ್ನ ಅಪರಾಧವನ್ನು ಮನ್ನಿಸು ಸ್ವಾಮಿ, ಈ ನನ್ನ ಅಪರಾಧವನ್ನು ಮನ್ನಿಸು, ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾ ಪ್ರಳಯದೇಶ್ವರನೇ ಬಾ, ಓ ತಾಂಡವೇಶ್ವರನೇ ಬಾ, ಚೂಲಕಾಣಿಯೇ ಬಾ, ಓ ಬಾಲಲೋಚನನೇ ಬಾ. ಪ್ರಳಯರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಚೂಲಕಾಣಿಯೇ ಬಾ, ಓ ಬಾಲಲೋಚನನೇ ಬಾ. ಮೊರೆಯ ಆಲಿಸಿ ಕರುಣೆ ತೋರಿಸಿ ನ್ಯಾಯ ನೀತಿ ನಡೆಸು, ಈ ದುಷ್ಟ ಕೂಟದಲ್ಲಿ
ಒಡವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಓದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಮನೆಯ ಪ್ರೀತಿಯೇ ಹೆಚ್ಚಾಯಿತು. ಇದರಿಂದ ನಮ್ಮ ಶರಣರು ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗಿ ಬರಬಹುದು. ನಂದೀಶ, ಸತಿಯೊಡನೆ ಹೋದ ನೀನೋರ್ವನೇ ಬಂದಿರುವೆಯಲ್ಲ, ಕಾರಣವೇನು? ಜಗನ್ಮಾತೆಯಾದ ಪಾರ್ವತಾ ದೇವಿಯು ಆತ್ಮಹತ್ಯೆಯಲ್ಲಿ ಬೆರೆತಳು ಪರಮಾತ್ಮ. ನಂದೀಶ, ನನ್ನ ಮನೋನಾಯಕಿಯಾದ ದಾಕ್ಷಾಯಿಣಿಯು ಮಹಾಯಜ್ಞಕ್ಕೆ ಧುಮುಕಿ ತನ್ನ ದೇಹವನ್ನು ಸಮರ್ಪಿಸಿಕೊಂಡಳು. ಹೌದು ಪರಮಾತ್ಮ. ಸತಿ, ನಂದೀಶ, ಪರಮಾತ್ಮ. ಪರಮಾತ್ಮ ಹೀಗಿದಳೆ ದಕ್ಷಿಣ ಒದಗೆ ನಂದೀಶ, ತ್ವರಿತದಿ ಆ ದಕ್ಷಿಣ ಒದಗೆ ಮಹಾವೀರ ಬುದ್ಧನು ಉದ್ಭವೈತೆ ಮತ್ತು ಹೋಗ್ತವನೇ ವೀರಬುದ್ಧ.
ಶಿವ ಶಿವ ಶಂಭೋ ಜಯ ಜಯ ಶಿವ ಶಿವ ಶಂಭೋ ಹರ ಹರ ಶಿವ ಶಿವ ಶಂಭೋ ಜಯ ಜಯ ಶಿವ ಶಿವ ಶಂಭೋ ಪರಿಯಿತ ನನ್ನನ್ನು ಕರೆಸಿದ ಪರಿಯ ಬೇಗನೆ ಹೇಳೆಯ ರುದ್ರ ಶಿವ ವೀರಭದ್ರ ರೌದ್ರ ಶಕ್ತಿಯನ್ನು ಕಾಣೆಯ ಹರ ಹರ ಶಿವ ಶಿವ ಶಂಭೋ ಶಿವ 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 ಶಂಭೋ ಮಹೇಶ ಗಿರೀಶ ಸುರೇಶ ಮಹೇಶ ಗಿರೀಶ ನಮೋ ಶಂಕರ ಶಶಿಧರ ಗೌರಿ ಮನೋ ಯಮಕರ ಕಿಂಕರ ಏಕಾಮಾಲಯ ಶಂಭೋ ನಮೋ ಮಹೇಶ ಗಿರೀಶ ಸುರೇಶ ಮಹೇಶ ಶಂಕರ ಶಶಿಧರ ಗೌರಿ ಮನೋ ಯಮಕರ ಕಿಂಕರ ಏಕಾಮಾಲಯ ಶಂಭೋ ನಮೋ ಹರ ಹರ ಶಿವ ಶಿವ ಶಂಭೋ ಜಯ ಜಯ ಶಿವ ಶಿವ ಶಂಭೋ ಹರ ಹರ ಶಿವ ಶಿವ ಶಂಭೋ ಜಯ ಜಯ ಶಿವ ಶಿವ ಶಂಭೋ ಮೂಲಕ ಕಲ ಬಯಸಿ ಪ್ರಳಯಾಗ್ನೆಯನ್ನು ಸುರಿಸಿ ಮೂಲಕಗಳ ಬೆಳೆಸಿ ಪ್ರಳಯಾಗ್ನೆಯನ್ನು ಮದಮುಖರ ಮದ ಮುರಿದು ದಿವಿಜರನ್ನು ತಲೆ ಪಡೆದೆ ಮದಮುಖರ ಮದ ಮುರಿದು ದಿವಿಜರನ್ನು ತಲೆ ಪಡೆದೆ ಪಿತನಿಂದ ಪದ ಕೇಳೋ ದಾಕ್ಷಯನ್ನು ನೀಡೋ ಪಿತನಿನ್ನ ಪದದಾಣಿ ಕೇಳೋ ತಡಮೋದ ದಾಕ್ಷೆಯನ್ನು ನೀಡೋ ಹರ ಹರ ಶಿವ ಶಿವ ಶಂಭೋ ಜಯ ಜಯ ಶಿವ ಶಿವ ಶಂಭೋ ಹರ ಹರ ಶಿವ ಶಿವ ಶಂಭೋ ಜಯ ಜಯ ಶಿವ ಶಿವ ಶಂಭೋ ವಾಗರ್ತಾವಿವ ಸಂಪೃಕ್ತವು ವಾಗರ್ತ ಪ್ರತಿಪದ್ದಯೇ ಜಗದ ಪಿತರವು ಒಂದೇ ಪಾರ್ವತಿ ಪರಮೇಶ್ವರರು ಹುಟ್ಟಿದಾಗಲೇ ಹೂವಿನ ಗಾಸೆ ಮಂಜುಳಗಾಸೆ ಬ್ರಹ್ಮಗಾಸೆ ಮೆಟ್ಟಿದ ಹೊನ್ನಾಡಿಗೆ ಸಾವಿರ ಶಿರಸ್ಸು ಕೆತ್ತರಿಸಿದ ಕಣ್ಣು ಜೊಂಜು ಮಂಡೆ ಕೊಲಲೋ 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 ಎಂದು ಅರ್ಪಟಿಸುತ್ತ ನನಗೆ 32 ಆಯುಧಗಳನ್ನು ಕೊಟ್ಟು ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಜಾಗೃತಗೊಳಿಸಲು ಕಾರಣವೇನು ತಂದೆಯೇ? ಭದ್ರಕಾಳಿ ಸಮೇತನಾದ ವೀರೇಶನೇ ವಜ್ರದ ಹನುಬಂಧದ ಜಟಾ ಜೂಟಾಕ್ರ ಭಾಗದಿಂದ ಉದ್ಭವಿಸಿ ಧೀರ ಕಠೋರವಾದ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲವು ಸನ್ನಿಹಿತವಾಗಿದೆ. ಹೋದರೆ ನೀನು ಹುಟ್ಟಿದಾಗಲೇ ನಿನ್ನ ಕೋಪಾಗ್ನಿ ಜ್ವಾಲೆಗೆ ಈ ಬ್ರಹ್ಮಾಂಡವೇ ಉರಿದು ಪರಮೇಶ್ವರ ಈ ನಿನ್ನ ಕೋಪವನ್ನು ಶಮನಗೊಳಿಸಲು ಪ್ರಕೃತಿ ಸ್ವರೂಪಿಣಿಯು ಆದಿಶಕ್ತಿಯು ಆದ ಭದ್ರಕಾಳಿಯನ್ನೂ ಸಹ ಜೊತೆಯಲ್ಲಿ ಉದ್ಭವಿಸಿತು. ಈರುವರೆಗೂ ಮಹತ್ತರವಾದ ಕಾರ್ಯ ಉಂಟು ವೀರಭದ್ರ. ಮಹತ್ತರವಾದ ಕಾರ್ಯ ಯಾವುದಿಹುದು ಮಹತ್ತರವಾದ ಕಾರ್ಯ? ಶಾಂತನಾಗು ವೀರಭದ್ರ, ಶಾಂತನಾಗು. ಕಗ್ಗೆಲ್ಲಿನಂತ ಕಠಿಣವಾದ ನಿಮ್ಮೀರುವರ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠಾಪನೆ ಮಾಡಿ ಸಪ್ತ ಸಮುದ್ರಗಳು ಸಿಡಿದು ಹೇಳುವ ಜ್ವಾಲಾಮುಖಿಯಂತೆ ಪ್ರಜ್ವಲಿಸುತ್ತಿರುವ ನಿಮ್ಮ ಕೋಪಾಗ್ನಿ ಜ್ವಾಲೆಯನ್ನು ತಗ್ಗಿಸು. ಕವಿಸುವ ಮೋಡಗಳ ಮಧ್ಯದಲ್ಲಿ ಉದಯಿಸುವ
ಸೂರ್ಯನ ಪ್ರಕಾಶದಂತೆ ಕಂಗೊಳಿಸುವ ನಿನ್ನ ಕಣ್ಗಳ ಕಾಂತಿಯನ್ನು ತಗ್ಗಿಸ ವೀರಭದ್ರ, ತಗ್ಗಿಸು. ಶಾಂತನಾಗು, ಶಾಂತನಾಗು. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರದೇವರ ಕಣ್ಣಾಟದಿಂದ ಮಹೇಂದ್ರನ ಐರಾವತವೇ ದಿಕ್ಕೆಟ್ಟು ಸಂಚರಿಸಲಿ. ಇಂದ್ರನಾಗಿರಲಿ, ಚಂದ್ರನಾಗಿರಲಿ, ಅಖಿಲ ಭುವನ ಬ್ರಹ್ಮಾಂಡ ನಾಯಕ ಅವನೇ ಆಗಿರಲಿ, ಅವನನ್ನು ದರ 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 ದರನೆ ಸಡೆ ತಂದು ಅವನ ಮಸ್ತಕವಂ ಚೇಳಿ ಭೈರವಿಗೆ ಆಹುತಿಯಂ ನೀಡದಿದ್ದರೆ ನಾನು ಮಹೇಶ್ವರನ ಪುತ್ರ ವೀರಭದ್ರನೇ. ಸುಕುಮಾರ ವೀರಭದ್ರ ಕುಂಬಾರು ತನ್ನ ಕಲಾ ಕೌಶಲ್ಯತೆಯಿಂದ ಅನೇಕ ಕುಂಭಗಳನ್ನು ಮಾಡಿ ಆವಿಗೆಯಿಂದ ಅವುಗಳನ್ನು ಸುಟ್ಟು ಕೋಪದಿಂದ ನೆಲಕ್ಕೆ ಬಡಿದಂತೆ ಇನ್ನ ಕೋಪಾಗ್ನಿ ಜ್ವಾಲೆಯೇ ಬ್ರಹ್ಮಾಂಡಗಳು ಹಾಳಾಗಿ ಬಂದ ಭದ್ರಕಾಳಿ ಸಮೇತನಾದ ವೀರಭದ್ರನೇ ಶಾಂತನಾದ. ದೇವಾನು ದೇವತೆಗಳು ಮಹೇಂದ್ರಾದಿಗಳು ಭಕ್ತಿಹೀನರಲ್ಲ ವೀರಭದ್ರ, ಭಕ್ತಿಹೀನರಲ್ಲ. ಹಿಮಕರನ ಬಿಂಬವಂ ವಿಮಲ ಸುತರಂಗಿಣಿಯೊಳ್ಳಡಗಿಪ್ಪಂ ಹರನೆ. ಏಕೆ ಜಾಲವಂ ಮಾಡುತ್ತಿರುವೆ, ಏಕೆ ಜಾಲವಂ ಮಾಡುತ್ತಿರುವೆ? ಅದಾವನೇ ಆಗಿರಲಿ, ಅದಾನೇ ಆಗಿರಲಿ, ಅವನನ್ನು ಸರ ದರ ದರ ದರನೆ ಸೆಳೆ ತಂದು ಈ ಕೈಲಾಸದ ಪರ್ವತದ ಹೆಬ್ಬಾಗಿಲಿಗೆ ಅವನನ್ನು ಲಿಖಿಸಿದೋಡೆ ಈ ದೇವರ ಹೊಸ ಹಳ್ಳಿಯ ಕಟುಗ್ರಹದ ಕಲೆ ವೀರಭದ್ರ, ಅಭಿಯಮಯ ರುದ್ರ ಕರುಣಾ ಸಮುದ್ರ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎಂಬ ದ್ರೋಹಿಗಳಿಗೆಲ್ಲ ನಾನೇ ಪಾಠ ಹೇಳು ಪರಮೇಶ್ವರ. ಶಿವಭಕ್ತಿಗೆ ವಿದಾಯವನ್ನು ಹೇಳಿದ ಮಧೋನ್ಮಥನಾರು ವೀರತ್ವವು ಸಾರ್ಥಕವಾಗುವುದು ಸನ್ನಿಹಿತವಾಗಿದೆ. ದಕ್ಷಪತಿ ಎಂದು ಕರೆಯುವ ಆ ದಕ್ಷನೇ, ಆ ದಕ್ಷನು ಅಂತಹ ವಿನಾಶವಾದ ಕಾರಣವನ್ನು ಏನು ಮಾಡಿದನು ತಂದೆಯೇ? ದಕ್ಷನು ಅಲ್ಲಗಳಿಬೇಡ ವೀರೇಶ, ಅಪ್ರತಿಮ ವೀರನು. ಸಪ್ತ ಲೋಕಗಳಿಗೆ ನಾನೇ ಒಡೆಯನೆಂಬ ದುರಹಂಕಾರದಿಂದಲೂ ಪರಮೇಶ್ವರನ ಹಾರಿಯಾಗಿ ಎಲ್ಲ ದೇವಾನು ದೇವತೆಗಳು ನನಗೆ ಅಳಿಯನಾಗಬೇಕೆಂಬ ದುರಹಂಕಾರದಿಂದ ಸತ್ರಯಾಗ ಸಮಾರಂಭದಲ್ಲಿ ಸತ್ರಯಾಗ ನನ್ನನ್ನು ನಾನೇ ಪೂಜ್ಯನಾಗಬೇಕೆಂಬ ದುರಾಸೆಯಿಂದ ಅವನ ಬಲ್ಲಿದ ಗುರುವಾದ ಭೃಗು ಮಹಾಮುನಿಯ ಕುತಂತ್ರದ ಮಾತುಗಳನ್ನು ಕೇಳಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞ ಆ ಮಾರಣ ಮಹಾಯಜ್ಞಕ್ಕೆ ನನ್ನನ್ನು ಮಾತನ್ನು ಧಿಕ್ಕರಿಸಿ ಹೋದ ನನ್ನ ಮನೋ ನಾಯಕಿಯಾದ ದಾಕ್ಷಾಯಣಿ ಅಮ್ಮನವರು ಯಜ್ಞಕುಂಡದಲ್ಲಿ ಹಾರಿ ಆತ್ಮಜ್ಯೋತಿಯಲ್ಲಿ ಲೀನವಾದಳು ವೀರಭದ್ರ. ಆತ್ಮಜ್ಯೋತಿಯಲ್ಲಿ ಲೀನವಾದಳೆ ಪರಮೇಶ. ಕಡ ಫಲ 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 ಎನಬಾದು ಸರಿ ಸಮರೋ ಫಲ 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 ಎನಬಾದು ಸರಿ ಸಮರೋ ಗೀತರಿಗಳಿಗೆ ಬೊಲಿಯ ಫಲ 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 ಎನಬಾದು ಸರಿ ಸಮರೋ ಚರಿತ ತಾಮ್ರ ಜಗತಿಯ ಪಡವೆಯೊಳಗೆ ನಾವು ಕಡದರದಿಂದಲೇ ಹಿಡಿದು ಬಡಿದು ನಾವು ಕಡಿದು ಬಡಾತ್ಮರಂ ಪಡಂಗಿತೆ ಜಡಾತ್ಮರಂ ಪಡಂಗಿತೆ ಬಡಾತ್ಮರಂ ಪಡಂಗಿ ಜಡಾತ್ಮರಂ ಪಡಂಗಿ ಬಲ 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 ಜನಭ ಸಮರೋ ಗೀತರುಗಳು ಗೀ ಬಲ
ಬಲ ಬಲ ಎನಗಾಡು ಸರಿಸಂಬರು. ಜನಕ, ಆ ದಕ್ಷ ಬ್ರಹ್ಮನ ಯಜ್ಞಕ್ಕೆ ಹೋಗಲು ನಮಗೆ ಅನುಜ್ಞೆಯನ್ನು ಕೊಡುವ ಜನಕ. ನಿಮ್ಮೀರುವರೆಗೂ ಮಂಗಳವಾಗಲಿ. ಜಯಶೀಲರಾಗಿ ಬನ್ನಿ. ಎಲೈ ಭದ್ರಕಾಳಿ ಸಮೇತನಾದ ವೀರಭದ್ರನಿ, ನೀವೀರುವರು ಭೂತ ಪ್ರೇತ ವಿಶಾಚಾದಿಗಳು ನಂದಿ ಭೃಂಗಿಗಳಾದ ಯೋಗಿ ಎಲ್ಲರನ್ನೂ ಜೊತೆಗೂಡಿಸಿಕೊಂಡು ಆ ದಕ್ಷ ಯಜ್ಞಕ್ಕೆ ನುಗ್ಗಿ ಆ ಮಾನ ಮಹಾಯಜ್ಞ ನಾಶ ಮಾಡಿ ದಕ್ಷನ ಶಿರಸ್ಸನ್ನು ಕತ್ತರಿಸಿ ಅಲ್ಲಿ ಸೇರುವ ಶಿವದ್ರೋಹಿಗಳನ್ನು ಸೆಳೆದುಕೊಂಡು ಬೇಗನೆ ಬನ್ನಿ. ನೀವು ಜಯಶೀಲರಾಗಿ ಬನ್ನಿ. ಈವರೆಗೂ ಮಂಗಳವಾಗಲಿ. ಜನಕ, ನೀನೆ ರಣರಂಗದ ದಕ್ಷಿಣ ಶಿರವ ಪರಮೇಶ್ವರ ರಣರಂಗದ ದಕ್ಷಿಣ ಶಿರವ ಹರಿ ಹರಿದು ವಿಜಯ ಲಕ್ಷ್ಮಿಯ ಪರಮಂ ಪಿಡಿವೆ. ದಣಿದು ಹುಯ್ದಾಡುವೆನು ದಣಿದು ಹುಯ್ದಾಡುವೆನು ಪಣಿಪನಂದದ ನಡೆಯಲಿ ಪಡಿ ಪಡಿ ಬುಟ್ಟುವೆ ಮದಾಂತರ. ಜನಕ, ನಾ ಈಗಲೇ ಆ ದಕ್ಷಿಣ ಯಜ್ಞಕ್ಕೆ ಹೋಗಿ ಅಲ್ಲಿರುವ ಶಿವದ್ರೋಹಿಗಳನ್ನು ಸೆಳೆದು ತರುತ್ತೇನೆ. ಪರಮಾತ್ಮ ದಕ್ಷ ಶಿರವ ಲಕ್ಷೆಯಿಂದ ಹಿಡಿದು ಕಡಿದು ಮೆರೆಯುವೆ. ದಕ್ಷ ಶಿರವ ಲಕ್ಷೆಯಿಂದ ಹಿಡಿದು ಕಡಿದು ಮೆರೆಯುವೆ. ಹಿಡಿದು ಕಡಿದು ಮೆರೆಯುವೆ. ಹಿಡಿದು ಕಡಿದು ಮೆರೆಯುವೆ. ನೆರವಯ ಶಾಲೆಯ ಬಂಧಿಸಿ ಗಪರದೊಳು ನೆರವಯ ಶಾಲೆಯ ಬಂಧಿಸಿ ಗಮೆರದೊಳು ಬರೆಯುವೆ ತರೆಯುವೆ ಅರಿಯುವೆ ತಡೆಯುವೆ ತರಿದು ತರಿದು ದರೆಗಳು ತರಿದು ತರಿದು ದರೆಗಳು ತರಿದು ತರಿದು ದರೆಗಳು. ಹರ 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 ಶಂಕರ ಮಹಾದೇವ. ನಾವೀಗಲೇ ಹೋಗಿ ಆ ದಕ್ಷಿಣ ಯಜ್ಞಕ್ಕೆ ಒಕ್ಕಿ ಅಲ್ಲಿರುವ ಶಿವದ್ರೋಹಿಗಳನ್ನೆಲ್ಲ ಸೆಳೆದು ತರೋಣ. ನಡೆಯಲಿ ಹೋಗೋಣ. ಪರಮೇಶ್ವರನ ಜಟಾಜೂಟಾಗ್ರ ಭಾಗದಿಂದಿಳಿದು ಈ ಕನಕಾದ್ರಿಯ ಶಿರೋಭಾಗದಲ್ಲಿ ಬಂದಂತಾಯಿತು. ಅದೋ ಅಲ್ಲಿ ಕಾಣುವ ದುರ್ಜಟಿಯ ನೇತ್ರಾಗ್ನಿ ಮಧ್ಯದಲ್ಲಿ ಕಾಲಾಗ್ನಿಯ ಭೈರವಿ ಕಿಡಿಯಂತೆ ಘೋರ ಅಪಘಾತಕ್ಕೆ ಸಿಕ್ಕಿ ಬೋ ಎಂದು ಗೋರ್ಗತಿಸುತ್ತಿರುವುದೇ ಆ ದಕ್ಷ ಯಜ್ಞ. ನಡೆಯಿರಿ ನಡೆಯಿರಿ, ಎಲ್ಲರೂ ಹೋಗಿ ಅಲ್ಲಿರುವ ಶಿವದ್ರೋಹಿಗಳನ್ನು ಸೆಳೆದು ತರೋಣ. ನಡೆಯಿರಿ ಹೋಗೋಣ. ನೆರವ ಯಜ್ಞ ತಾಲೆಯನ್ನು ಬಂಧಿಸಿ ಗಬರಗೊಳ್ಳೋ. ನೆರವ ಯಜ್ಞ ತಾಲೆಯನ್ನು ಬಂಧಿಸಿ ಗಬರಗೊಳ್ಳು. ಹರಿಯುವೆ ತರಿಯುವೆ ಹರಿಯುವೆ ಕಡಿಯುವೆ ಹರಿದು ಕಡಿದು ದರೆಯೋಳು ಹರಿದು ಕಡಿದು ದರೆಯೋಳು ನೆರೆದು ಕಡಿದು ದರೆಯೋಳು ಹರಿದು ಕಡಿದು ನೆರೆಯುವೆ ಬರೆಯುವೆ ತರೆಯುವೆ ಹರಿದು ನೆರೆದು ದರೆಯೋಳು
ದಕ್ಷ ಶಿರವ ಲಕ್ಷ ಕಡಿದು ತರೆದು ಮೆರೆಯುವೆ, ಕಡಿದು ತರೆದು ಮೆರೆಯುವೆ, ಕಡಿದು ತರೆದು ಮೆರೆಯುವೆ. ಭೈರವೇ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಕಾಳಿಕಾ ಶಕ್ತಿಯೇ ನಮಃ. ಆಗಿನಿಯೇ ಸ್ವಾಹ. ಭಯಂಕರ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ವೀರಭದ್ರ. ಡಾಕಿಣಿಯೇ ಸ್ವಾಹ. ಕಡಪಾಡಿಯಲ್ಲಿ ಕಡಪಾಡಿಯಲ್ಲಿ ಏಡಿ ಕರ್ತದೆ, ಕಡಪಾಡಿಯಲ್ಲಿ ಕಡಪಾಡಿಯಲ್ಲಿ ಏಡಿ ದಕ್ಷ ನಿಲ್ಲುವಡೆ. ಆಡಲೇ ಆಡಲೇ ಕಡಪಾಡಿಯಲ್ಲಿ ಕಡಪಾಡಿ ಏಡಿ ದಕ್ಷ ನಿಲ್ಲುವಡೆ. ಆಡಲೇ ಆಡಲೇ ಎರಿದು ಬಡಿದು ನಾ ಬಡಿದು ಕೊಲ್ಲದೆ ಕಡೆಯೊಳಗೆ ಎರಿದು ಬಡಿದು ನಾ ಕಡಿದುಕೊಳ್ಳಬೇಕು. ಕಡಪಾಡಿಯಲ್ಲಿ ಕಡಪಾಡಿಯಲ್ಲಿ ಏಡಿ ದಕ್ಷ ನಿಲ್ಲುವದೆ. ಆಡಲೇ ಆಡಲೇ ಎಳೆಯವೋ ದಕ್ಷ. ನಿಲ್ಲು ಕುಮಾರ ನಿಲ್ಲು. ಸ್ತಬ್ಧರಾಗು. ಎಲೆ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಹಸುಳೆಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ? ನಿನಗೇಕೋ ಸುವಿವೇಕದ ವಿಚಾರ. ದಿಗ್ಬಂಧಕ. ಯಾವ ನಿಷ್ಠೂರವಾದ ಮಾತು ನಿನದು? ತಾಯಿ ಗೌರಿ, ತಂದೆಯೇ ಪರಮೇಶ್ವರ, ಅವರ ನಿಂದಾಸ್ಪದವಾದ ಯಜ್ಞ ವಿನಾಶಕ್ಕೆ ಬಂದಿರುವ ಈ ಪರಮೇಶ್ವರನ ಪುತ್ರ ವೀರಭದ್ರ. ದೃಢನಳು ಕಡುತ್ತರ ದೃಢ ವೈರವು. ದೃಢವ ದೃಢನಳು ಕಡುತ್ತರ ದೃಢ ವೈರವು. ದೃಢರ ಕಡಿವ ದುರಧೀರನು, ದೃಢರ ಕಡಿವ ದುರಧೀರನು. ದೃಢರನ್ನು ಬಂಧಿಸಿ ಮುರನೋಡು ರಂಜಿತ ಪದವ ಮರ್ತಿ ಬೇವರದಿಂದ ಕಡಿದು ಕಡವಿನ ಗುಡಾಳಿ ವೀರರ. ಕಡಿದು ಕಡವಿನ ಗುಡಾಳಿ ವೀರರ. ಕಡ ಕಡಿಯಲಿ ಕೈ, ಕಡ ಕಡಿಯಲಿ ಕೈಸುವೆ. ಸದಾವನಂ ವಿದಾರಿವೆ ಮದಾಂತನಂ ಬಿಡುವನೆ. ಸದಾವನಂ ವಿದಾರಿವೆ ಮದಾಂತನಂ ಬಿಡುವನೆ. ದೃಢನಳು ಕಡುತ್ತರ ದೃಢ ವೈರವು. ದೃಢನಳು ಕಡುತ್ತರ ದೃಢ ವೈರವು. ದೃಢರ ಕಡಿವ ದುರಧೀರನು. ದೃಢರನ್ನು ಬಂಧಿಸಿ ಮುದದೊಳು ರಂಜಿಪೆ. ವೀರಭದ್ರ. ದೃಢರನ್ನು ಬಂಧಿಸಿ ಮುದದೊಳು ರಂಜಿಪೆ. ಪದವ ಮರ್ತಿದೆ ಬರಲಿಲ್ಲ, ಪದವ ಮರ್ತಿದೆ ಬರಲಿಲ್ಲ, ಪದವ ಮರ್ತಿದೆ ಬರಲಿಲ್ಲ. ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶುಭಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅವಿವೇಕಿ. ಮರವನ್ನು ತರಿದು ರಂಬೆಯ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ಸ್ತಬ್ಧನಾಗು. ಶಿವಶಕ್ತಿಯನ್ನು ಒತ್ತು ಮೆರೆಯುವ ಶಕ್ತಿಹೀನ. ದಕ್ಷ ಯಜ್ಞಕ್ಕೆ ಸತಿಯನ್ನು ಅವಿರ್ಭಾಗವನ್ನು ಮಾಡಿ ಓಡಿ ಹೋದ ಬಂಡ ನೀನು. ನಿನಗೇಕೆ ಸುವೇಕದ ವಿಚಾರ? ನೀನೇನು ದಕ್ಷನಂತೆ ರಾಜನೋ? ಇಲ್ಲ, ಏ ಭೃಗುವಿನಂತೆ ಪೂಜ್ಯನೋ? ದಕ್ಷ ಭೃಗು, ಮರವನ್ನು ತರಿದು ರಂಬೆಯ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ನಂದೇಶ್ವರ, ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನಗೆ ಪ್ರಾಯಶ್ಚಿತ ಮುಂದೆ ನಿನಗೇ ಗೊತ್ತಾಗುವುದು.
ನಂದೀಶ್ವರ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ. ಇದು ನನ್ನ ಮಂತ್ರ ಉಪದೇಶದಿಂದ ನಿನ್ನೋನು ದಕ್ಷಯಜ್ಞಕ್ಕೆ ಹವಿರ್ಭಾಗವನ್ನು ಮಾಡುವೆನು. ನಿನ್ನ ಭಾಗವಾದ ಮೃತ್ಯು ಸ್ವರೂಪನಾದ ನಿನ್ನ ಮುಂಗಡವೇ ನಿನ್ನ ಮೃತ್ಯುವನ್ನು ಮಾಡುವೆನು. ಜೈ ಭೈರವ ಶಕ್ತಿಯೇ ನಮಃ. ಭೃಗು, ಕಣ್ಣೊಂದು ಹಾಳಾಯಿತು. ಅವರೀರ್ವರ ಕೋಪಕ್ಕೆ ಮುಂದೆ ನಿನಗಾಗುವುದು ಪ್ರಾಯಶ್ಚಿತ. ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ಆ ನಿನ್ನ ದಂತಗಳಿಗೆ ಈಗಲೇ ಪ್ರಜಾಸ್ತಾಪ ಮಾಡುವೆನು. ದಕ್ಷ ಪೂಜ್ಯನನ್ನು ನಿಂದಿಸಿದ ನಂದೀಶ, ನಿನ್ನನ್ನು ನಿನ್ನ ಸುತ್ತುಗಟ್ಟಿರುವ ಶಿವಗಣಗಳನ್ನು ಯಜ್ಞ ಭೂಮಿಯ ಭೂತಗಳಿಗೆ ಅವಿರ್ಭಾಗವನ್ನಾಗಿ ಮಾಡಿಬಿಡುವ ಯಕ್ಷರ. ಸ್ತಬ್ಧನಾಗು ವೀರಭದ್ರ. ದಿಗ್ದರ್ಶಕ, ನಿನ್ನ ನಕ್ಷತ್ರ ಶಕ್ತಿಯ ವಿನಾಶಕ್ಕಾಗಿ ಬಂದಿರೋ ಭದ್ರಕಾಳಿ ರಾಜ. ಧರ್ಮಕ್ಕೆ ವಿರುದ್ಧವಾಗಿ ನಾಸ್ತಿಕೋಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಭದ್ರನಿಗೆ ಯಜ್ಞದ ಅವಿರ್ಭಾಗವನ್ನು ವಹಿಸುವೆಯೋ ಅಥವಾ ಅರಣವನ್ನು ನೀಗುವೆಯೋ? ಭಲೆ ಭಲೆ ವೀರಭದ್ರ ಕುಮಾರ, ಭಲೆ. ನೀನು ವೀರಾಗ್ರಣಿ ಎಂಬುದು ಈ ನಿನ್ನ ಪೊಳ್ಳು ಪೌರುಷೋಕ್ತಿಗಳಿಂದಲೇ ವ್ಯಕ್ತವಾಗಿರುವುದು. ಕಾಲ ಭೈರವಿಯ ಪರಭಾಂಡದೋಳು ತಿರಿದುಂಬುವ ಪರಭಿಕ್ಷುಕನ ಮಗನೇ, ಆಹ್ವಾನವಿಲ್ಲದೆ ಬಂದು ಶ್ವಾನದಂತೆ ಚೀರಾಡುತ್ತಿರುವ ನಿನ್ನ ನಾಲ್ಗೆನ್ನು ಸೇರಿ ಬಿಡುವನೇ. ದಿಗ್ದರ್ಶಕ, ಶಿಷ್ಟರನ್ನು ನಿಗ್ರಹಿಸಿ ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸುವ ಸ್ವೇಚ್ಛಾವಿಹಾರಿಯಾಗಿ ಸಂಚರಿಸುತ್ತಿರುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ಅವಿವೇಕಿಗಳ ಆಹ್ವಾನದ ಅವಶ್ಯಕತೆ ಇಲ್ಲ. ವೀರಭದ್ರ, ಕಾಲರುದ್ರನನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಹೂಡಿರುವ ಈ ದಕ್ಷ ಯಜ್ಞದಲ್ಲಿ ನಿನಗ ಉಳಿವೇ ಇಲ್ಲದಿರುವಾಗ ಆಹ್ವಾನ ಬೇರೆ ಬೇಕು? ಭಿಕ್ಷುಕನ ಮಗನೇ, ಪುಲಗಾತ ಕಲಿವನ ಪಲ್ಲೆ ತುಳಿ ತುಳಿ ತುಳಿರ ತುಳಿ ತುಳಿ ತುಳಿರ ಮಕ್ಕಳಿದೆ ಪುಲಗ. ಪುಲಗಾತ ಕಲಿವನ ಪಲ್ಲೆ ತುಳಿ ತುಳಿ ತುಳಿರ ಮಕ್ಕಳಿದಿಡುವೆ ನೀತ ಪುಲಗ. ಭೂತಪೇಟಗಳು ಗೌತಮ ಮಾಡಿ ನೀಡಿದ ವೈಭವದಿಂದಲೂ ಕೂಡಿ ಭೂತಪೇಟಗಳು ಗೌತಮ ಮಾಡಿ ನೀಡಿದ ವೈಭವದಿಂದಲೂ ಕೂಡಿ ಬಾಲಕೃಷ್ಣವಾದ ಸಂಗತರುಳನ ಬಾಲಕೃಷ್ಣವಾದ ಸಂಗತರುಳನ ಪುರವಳಿಸಿ ಕಡಿದಿಡಿದ ಕಡಕರತಿ ಪಡದಿ ಪುಲಗ. ಪುರವಳಿಸಿ ಕಡಿದಿಡಿದ ಕಡಕರತಿ ಪರವಿರಳ ಪುಲಗ. ಪುಲಗಾದ ಕಲಿವನ ಪಲ್ಲೆ ತುಳಿ ತುಳಿದ ಕಡಿದಿಡುವೆ ನೀತ ಪುಲಗ. ಕಡಿದಿಡುವೆ ನೀತ ಪುಲಗ. ಕಡಿದಿಡುವೆ ನೀತ ಪುಲಗ. ಅಳಿವುದು ಉಳಿವುದು ಕರ್ತವ್ಯದ ಕಡೆಯಲ್ಲಿ ದಿಗ್ದರ್ಶಕ. ಗರ್ಭಸುದೆಯನ್ನು ಧಿಕ್ಕರಿಸಿದ ದ್ರೋಹಿ, ಅದೋ ನಿನ್ನ ಮೃತ್ಯುವಿನ ಗಂಟಿಗತನದ ಶಬ್ದವನ್ನು ಆಲಂಗಿಸಿ ಆ ಭೈರವಿಯ ಕಣ್ಕಿಣಿಯಂತೆ ಒಳೆಯುತ್ತಿರುವ ಈ ನನ್ನ ಖಡ್ಗಕ್ಕೆ ಆಹುತಿಯಾಗುವುದೊಂದೇ ನನಗೆ ಪ್ರಾಯಶ್ಚಿತ್ತ. ಎಚ್ಚರಾಗು ವೀರಭದ್ರ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು. ಸಿದ್ಧರಾಗು, ಸಿದ್ಧರಾಗು. ಭದ್ರಕಾಳಿ,
ಪರಮೇಶ್ವರ, ನಾನು ಬಂದ ಕೆಲಸವಾಗಿತ್ತು. ಬೇಗನೆ ಪ್ರತ್ಯಕ್ಷರಾಗು ಪರಮೇಶ್ವರ, ಬೇಗನೆ ಪ್ರತ್ಯಕ್ಷರಾಗು. ಸಮೇತನಾದ ವೀರಭದ್ರೇ, ನಿನ್ನ ವೀರತ್ವಕ್ಕೆ ಮೆಚ್ಚಿದರು. ನೀರ್ವರೆಗೂ ಮಂಗಳವಾಗಲಿ. ಪರಮೇಶ್ವರ, ಜಗದೀಶ್ವರ, ದಯಾಕಾರನಾದ ನೀನು ಈ ದಕ್ಷ ಬ್ರಹ್ಮನನ್ನು ಕಾಪಾಡಬೇಕೆಂದು ನಿಮ್ಮಲ್ಲಿ ಬೇಡಿಕೊಳ್ಳುವೆ. ಸುಕುಮಾರ ವೀರಭದ್ರ, ಪರಮೇಶ್ವರ, ನಿನ್ನ 32 ಆಯುಧಗಳಿಗೆ ಬಲಿಯಾದ ಆ ದಕ್ಷಪ್ಪನ ಶಿರಸ್ಸನ್ನು ಪರಮೇಶ್ವರ, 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 ನನ್ನ 32 ಆಯುಧಗಳಿಗೆ ಬಲಿಯಾದ ದಕ್ಷ ಬ್ರಹ್ಮನ ಶಿರಸ್ಸು ಅದೋ ಅಲ್ಲಿ ಕಾಣುತ್ತಿರುವ ದುರ್ಜಟಿಯ ನೇತ್ರಾಗ್ನಿ ಮಧ್ಯದಲ್ಲಿ ಕಾಳರುದ್ರನ ಪದವಿಘಾತಕ್ಕೆ ಸಿಕ್ಕಿ ಓ ಎಂದು ಬೋರ್ಗರೆಯುತ್ತಿರುವ ಆ ಯಜ್ಞಕುಂಡದಲ್ಲಿ ಹಾರಿ ಹತನಾಯಿತು ಪರಮೇಶ್ವರ, ಹತವಾಯಿತು. ಎಲೈ ಬ್ರಹ್ಮದೇವ, ಯಜ್ಞ ಪೂರ್ಣಾಹುತಿಗೆ ತಂದು ಕಟ್ಟಿರುವ ಮೇಷ ತಲೆಯನ್ನು ತಂದು ಕತ್ತರಿಸಿ ತಂದು ಆ ದಕ್ಷಪ್ಪನ ಬಿಂಬಕ್ಕೆ ಜೋಡಿಸಿ ಅವನಿಗೆ ಪ್ರಾಧಾನವನ್ನು ಬಿಟ್ಟು ಕರೆದುಕೊಂಡು ಬಾ. ತಮ್ಮ ಆಜ್ಞೆ ಮಹಾದೇವ. ಪರಮೇಶ್ವರ, ಪರಮೇಶ್ವರ, ಬಾರಯ್ಯ ಬಾರೋ ಕಟುಗ್ರಹದ ಕಲಿ ವೀರಭದ್ರ, ಅಭಿಯಮಯ ರುದ್ರ ಕರುಣ ಸಮುದ್ರ. ನಿನ್ನ ಪವಾಡವು ಅಂದಿಗಿಂತು ಇಂದಿಗಿಲ್ಲ ಎಂದು ಹೇಳಿದ ಶತದ್ರೋಹಿಗಳಿಗೆಲ್ಲ ಈ ದೇವರ ಹೊಸಹಳ್ಳಿಯ ಭದ್ರಕಾಳಿ ಸಮೇತ ಶ್ರೀ ವರಗುರು ವೀರಭದ್ರನೇ ಸಾಕ್ಷಿ. ಪರಮೇಶ್ವರ, ಈ ದಕ್ಷ ಬ್ರಹ್ಮನ ಯಜ್ಞಕ್ಕೆ ಮಂಗಳವನ್ನು ಪಾಡೋಣ. ದಕ್ಷ ಬ್ರಹ್ಮ, ಹೇ ದಯಾಮಯನಾದ ಶಂಕರ, ನಿನ್ನನ್ನು ನಿಂದಿಸಿ ದಕ್ಷ ಯಜ್ಞವೆಂಬ ದುಷ್ಕಾರ್ಯ ಮಾಡಿದ ನನ್ನ ಸರ್ವಪರಾಧಗಳನ್ನು ಮನ್ನಿಸಬೇಕೆಂದು ನಿನ್ನಲ್ಲಿ ಬೇಡುವೆನು ಪ್ರಭು. ಅರನ್ನು ಕೊರೆಯದೆ ಯಾಗವನ್ನು ಮಾಡಿದ್ದಕ್ಕೆ ಈ ಕುರಿತಲೆಯ ಪ್ರಾಪ್ತವಾಯಿತು. ಇನ್ನು ಮೇಲಾದರೂ ದುರ್ಬುದ್ಧಿಯನ್ನು ಬಿಟ್ಟು ದುರಾಸೆಯನ್ನು ಬಿಟ್ಟು ಶಿವಭಕ್ತನಾಗಿ ಸದಾ ಕಾಲದಲ್ಲಿಯೂ ಭದ್ರಕಾಳಿ ಸಮೇತನಾದ ವೀರಭದ್ರ ಸೇವೆಯನ್ನು ಮಾಡುತ್ತಾ ಕೃತಾರ್ಥನಾಗು. ನಿನಗೆ ಮಂಗಳವಾಗಲಿ. ಧನ್ಯೋಸ್ಮಿ ಪ್ರಭು. ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ನಿಂದಿಸುತ್ತೇನೆ. ನನ್ನನ್ನು ಮನ್ನಿಸು. ಎಲೈ ಭೃಗುಮಹಾಮುನಿ, ಯತೀಶ್ವರರಾದವರು ರಾಸಗುಣಗಳಿಂದ ದೂರವಿಟ್ಟು ದುರ್ನಡತೆಯಿಂದ ನಡೆದುಕೊಳ್ಳದೆ ಕುತಂತ್ರವನ್ನು ಮಾಡದೆ ಜ್ಞಾನಿಯಾಗಿ ಮಾಡು. ಇನ್ನು ಮೇಲಾದರೂ ಒಳ್ಳೆಯ ಬುದ್ಧಿಯನ್ನು ಪಡೆದು ನೀನು ನೀತಿವಂತನಾಗಿ ಶಿವಭಕ್ತನಾಗಿ ಅವನಿಗೆ ಮಂಗಳವಾಗಲಿ. ಎಲೈ ಬ್ರಹ್ಮ ವಿಷ್ಣುಗಳೇ, ನೀವೆಲ್ಲರೂ ಸೇರಿ ಇಂಥ ಅಗಾಧವಾದ ಕಾರ್ಯಕ್ಕೆ ಮನಗೊಡಬಹುದೇ? ಎಲೈ ವಿಷ್ಣುವೆ, ಜಗದೀಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿ ಈ ಶಿವನಿಂದ ದಕ್ಷ ಯಜ್ಞವನ್ನು ನಾಶ ಮಾಡಿದ ನೀನು ಮುಖಧ್ವಂಸಿ ಎಂಬ ದಿವ್ಯ ನಾಮವನ್ನು ಪಡೆದು ನಮ್ಮೆಲ್ಲರನ್ನು ಕಾಪಾಡು ದೇವ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಎಲೈ ಶಿವನೇ ಭಯಹರನೇ ದಿಗಂಬರನೇ ಜಟಾಧರನೇ ಲಕಂಠ ಗಜಧರ್ಮಾವರನೇ ಭವಾನಿ ವರಗಂಗಾಧರನೇ. ಶಿವನೇ ಭಯಹರನೇ ದಿಗಂಬರನೇ ಜಟಾಧರನೇ ಲಕಂಠ ಗಜಧರ್ಮಾವರನೇ ಭವಾನಿ ವರಗಂಗಾಧರನೇ. ಶಿವನೇ ಭಯ
ಪಾರ್ವತೀಪತೆ ದೇವರವತಹಳ್ಳಿಯ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಕಿ ಪಾರ್ವತಿ ಸಮೇತ ಪರಮೇಶ್ವರ ಕಿ ಹರ ನಮಃ ಪಾರ್ವತೀಪತೆ ಹರ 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 ಮಹಾದೇವ ಶಂಭೋ. ಎಲೈ ದೇವತೆಗಳಿರ, ನೀವೆಲ್ಲ ನಿಮ್ಮ ಸ್ವಸ್ಥಾನಕ್ಕೆ ತೆರಳಿ. ಎಲೈ ಭದ್ರಕಾಳಿ ಸಮೇತನಾದ ವೀರಭದ್ರನೇ, ಈ ಬ್ರಹ್ಮಾಂಡದ ಎಲ್ಲ ಜವಾಬ್ದಾರಿಯನ್ನು ನಿನಗೆ ವಹಿಸುತ್ತಿದ್ದೇನೆ. ಇನ್ನು ಮೇಲೆ ದೇವರ ಹೊಸಹಳ್ಳಿ ಸುಕ್ಷೇತ್ರದಲ್ಲಿ ಭದ್ರಕಾಳಿ ಸಮೇತನಾದ ವೀರಭದ್ರನಾಗಿ ವಹಿಸಿ ಇಲ್ಲಿಗೆ ಬರುವ ಸಹಸ್ರಾರು ಭಕ್ತಾದಿಗಳು ದುಷ್ಟ ಶಿಕ್ಷಕನಾಗಿ ಶಿಷ್ಟ ರಕ್ಷಕನಾಗಿ ಸದಾ ಅಭಿಷೇಕ ಸೇವೆಯನ್ನು ನೆರವೇರಿಸುವ ಎಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡು. ವೀರಭದ್ರ, ನಡೆ ನಿನ್ನ ಸ್ವಸ್ಥಾನಕ್ಕೆ ತೆರಳು. ಆಗಬಹುದು ಪರಮೇಶ್ವರ, ನಿನ್ನಾಜ್ಞೆಯಂತೆ ನನ್ನ ಸ್ವಸ್ಥಾನಕ್ಕೆ ತೆರಳುತ್ತೇನೆ ಪರಮೇಶ್ವರ.